ಬದುಕಿದ್ದಾರೆ ಅಂತ ಹೇಳ್ಬಿಟ್ಟು ನಮಗೆ ಸಂಜೆ 3 ಗಂಟೆವರೆಗೂ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಈಗ ಕೇಳಿದ್ರೆ ಬಾಡಿ ಪೇಷಂಟ್ ಎಕ್ಸ್ಪೈರ್ ಆಗಿದ್ದಾರೆ ಅಂತ ಹೇಳ್ತಿದ್ದಾರೆ. ಇಲ್ಲ, ಬಾಡಿ ಅದು ಡೆತ್ ಆಗಿದೆ 3 ಗಂಟೆ ಮಧ್ಯಾಹ್ನ. ಅವರು ಬೆಳಗ್ಗೆ ಅಂದರು ಡಾಮಾ ಕೇಳಿದ್ರು, ಡಿಸ್ಚಾರ್ಜ್ ಆಗಿ ನೆಕ್ಸ್ಟ್ ಮೆಡಿಕಲ್ ಇದಂತ. ಆಮೇಲೆ ಮಧ್ಯಾಹ್ನ ಅವರು ಬಿಲ್ ಕೂಡ ಪೇ ಮಾಡಿದ್ದಾರೆ, ಅಂದರೆ ಏನಿದೆ 30,000 ಬಿಲ್ ಪೇ ಮಾಡಿ ಅವ್ರಿಗೆ ಮೊದಲೇ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ವಿ, ಈ ಥರ ಕಂಡೀಷನ್ ಕ್ರಿಟಿಕಲ್ ಇದೆ ಅಂತ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ವಿ, ಎಲ್ಲ ಒಪ್ಕೊಂಡಿದ್ರು. ಆಮೇಲೆ ಡಾಮಾ ಕನ್ಸಲ್ಟಿ ಎಲ್ಲ ಸೈನ್ ಹಾಕಿದ್ದಾರೆ ನಮಗೆ ಮೊದಲೇ. ಆಮೇಲೆ ಡಿಸ್ಚಾರ್ಜ್ ಅಂದರೆ ಡೆತ್ ಆದಮೇಲೆ ಕಿಡಿಗೇಡಿಗಳು ಈ ಕೃತ್ಯ ಎಲ್ಲ ನಡೆಸ್ತಿದ್ದಾರೆ. ಆ್ಯಕ್ಚುಲಿ ಏನು ಇನ್ಸಿಡೆಂಟ್ ಮೇಲೆ, ಏನು ಕೇಸ್ ಮೇಲೆ ಬಂದಿರೋ ಸರ್ ಪೇಷಂಟ್? ಚಿಕ್ಕಮಗಳೂರಿಂದ RTA ಕೇಸ್ ಇದು, ಆಟೋ ಮತ್ತು ಬೈಕ್ ಆಕ್ಸಿಡೆಂಟ್ ಆಗಿ ಬಂತು. ಎರಡೂ ಕಾಲು ಫ್ರ್ಯಾಕ್ಚರ್ ಆಯಿತು ಮತ್ತು ಹೊಟ್ಟೆಗೂ ತುಂಬ ಏಟು ಬಿದ್ದಿತ್ತು. ಹಾಗಾಗಿ ಅವ್ರನ್ನ ICUಅಲ್ಲಿ ಟ್ರೀಟ್ಮೆಂಟ್ ಮಾಡ್ತಿದ್ವಿ. ಅವ್ರ ಕಡೆ ಯಾರು ಕೂಡ ಡಿಸಿಷನ್ ತೊಗೊಳೋದಕ್ಕೆ ಯಾರೂ ಇರಲಿಲ್ಲ. ಬೆಳಗ್ಗೆ ಬಂದರು, ಬೆಳಗ್ಗೆ ಬಂದು ನಾವು ಗೌರ್ಮೆಂಟಿಗೆ ಡಿಸ್ಚಾರ್ಜ್ ಅಂದರೆ ಡಾಮಾ ಹೋಗ್ತೀವಿ ಅಂತ ಹೇಳಿದರು. ಆಮೇಲೆ ಡಾಮಾ ಮಾಡೋದಕ್ಕೆ ಅವರು ಬಿಲ್ ಪೇ ಮಾಡೋದಕ್ಕೆ ಕೂಡ ಮಧ್ಯಾಹ್ನದವರೆಗೆ ತಳ್ಳಿದ್ದಾರೆ. ಎಷ್ಟು ಬಿಲ್ ಪೇ ಮಾಡಿದ್ದಾರೆ ಈಗ? 30,000 ಸರ್. ಅವರು ಆರೋಪ ಮಾಡ್ತಿದ್ದಾರೆ ನಾವು 75,000 ದುಡ್ಡು ಕಟ್ಟಿದ್ದೀವಿ, ನಮಗೆ ಬಿಲ್ಗಳು ಯಾವುದು ಕರೆಕ್ಟಾಗಿ ಕೊಡ್ತಿಲ್ಲ. ಹ್ಞೂ, ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ಸುಳ್ಳು ಆರೋಪಗಳು ಅವ್ರಿಗೆ. ಅಂದರೆ ಅವ್ರಿಗೆ ಆದಷ್ಟು ನಮ್ಮ ಕಡೆಯಿಂದ ಡಿಸ್ಕೌಂಟ್ ಮಾಡೇನೆ ಅವ್ರಿಗೆ 30,000 ನಾವು ಒನ್ ಡೇದು ICU ಚಾರ್ಜಸ್ ಪ್ಲಸ್ ನೈಟ್ ಎಲ್ಲ ಟ್ರೀಟ್ಮೆಂಟ್. ಅವ್ರ ಆರೋಪ ಏನಂತ ಅಂದ್ರೆ ಬೆಳಿಗ್ಗೆ 6 ಗಂಟೆಗೆ ಎಕ್ಸ್ಪೈರ್ ಆದ್ರೂ ನಾವು ಟ್ರೀಟ್ಮೆಂಟ್ ಮಾಡ್ತಿದೀವಿ ಅಂತ ಹೇಳ್ಕೊಂಡು ಇಷ್ಟೊತ್ತವರೆಗೂ ಇದು ಮಾಡಿಕೊಂಡು ಈಗ ಬಿಲ್ ಎಲ್ಲ ಕಟ್ಟಿಸ್ಕೊಂಡ ಮೇಲೆ ಎಕ್ಸ್ಪೈರ್ ಆಗಿದ್ದಾರೆ ಅಂತ. ಈಗ ಮಧ್ಯಾಹ್ನ ಡಾಮಾ ಕನ್ಸೆಂಟ್ ಸೈನ್ ಮಾಡಿದ್ದಾರೆ ಅವ್ರ ಕಡೆ, ಆಯ್ತಾ? ಅವರು ಪೇಷಂಟ್ ನೋಡಿ ನಮಗೆ ಡಿಸ್ಚಾರ್ಜ್ ಅಂದರೆ ಅಗೇನೆಸ್ಟ್ ಮೆಡಿಕ್ ಡಾಮಾ ಮಾಡಿಕೊಡಿ ಅಂತ ಅಂದ್ಬಿಟ್ಟು ಸೈನ್ ಮಾಡಿದ್ದಾರೆ. ಎಷ್ಟೊತ್ತಿಗೆ ಅದು ಟೈಮು? 2:30 ಎಷ್ಟು ಗಂಟೆ ಸರ್? 11:30. ಹಾಂ, 11:30 ಅವ್ರು ಸೈನ್ ಮಾಡಿಕೊಟ್ಟಿದ್ದಾರೆ. ಅದು ಕೂಡ ನಮ್ಮ ಹತ್ರ ಎಲ್ಲ ದಾಖಲೆಗಳಿದೆ. ಅದೇ ಟೈಮ್ಗೆ ಅವರು ಮೆಡಿಸಿನ್ ಕೂಡ ತರಿಸ್ಕೊಂಡಿದ್ದಾರೆ, ಟ್ರೀಟ್ಮೆಂಟ್ ಕಂಟಿನ್ಯೂ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಬಿಲ್ಸ ಪೇಮೆಂಟ್ಸ್ಕೊಂಡಿದ್ದಾರೆ. ಮೆಡಿಸಿನ್ ಯಾವುದು ಈಗ ಡಾಮಾ ಅಂತ ಅವ್ರಿಗೆ ಹೋಗ್ಬೇಕಾರೆ ಮತ್ತೆ ಏನೇ ಟ್ರೀಟ್ಮೆಂಟ್ ಇಲ್ಲ, ಇರೋ ಮೆಡಿಸಿನ್ ಏನಿದೆ ಅದರಲ್ಲೇ ಕಂಟಿನ್ಯೂ ಆಗ್ತಿತ್ತು. ಕ್ರಿಟಿಕಲ್ ಸ್ಟೇ ಇರೋದ್ರಿಂದ ಅಲ್ಲಿ ICUಅಲ್ಲಿ ಅವ್ರಿಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ದೀವಿ, ನಮ್ಮ ಹತ್ರ ಎಲ್ಲ ಕಂಪ್ಲೀಟ್ ದಾಖಲೆಗಳಿದೆ. ಇದು ಪೇಷಂಟ್ ಹೆಸರು? ಹಾಂ, ಸುಧೀರ್. ಸುಧೀರ್ ಹಾಂ, ಮಂಜೇಗೌಡ. ಎಲ್ಲಿದು ಅಡ್ಮಿಟ್?